ನಾನೊಂದು ಇವತ್ತು ರೀಲ್ಸ್ ಒಂದು ಕಳ್ಸಿದ್ನಲ್ಲ ಅದು ಹೆಂಗಿತ್ತು ಗಾಡಿ, ಸೇಮ್ ಗಾಡಿ ಅನ್ಸುತ್ತೆ. ಸಾಕತ್ತಾಗಿದೆ ಮಚ್ಚ. ಇದು ಓಡಿಸ್ತೀರೇನಾ? ಓಡಿಸ್ತೀರಾ? ಎಷ್ಟು ಲೀಟ್ರ್ ರೇಸ್ ಮಾಡ್ತಿರ್ಬೇಕಿಲ್ಲ ಆಫರ್. ಹೆಂಗಿದೆ ಅಣ್ಣ ಗಾಡಿ ಇದು? ಅಣ್ಣ ನಾನೊಂದು ಇವತ್ತು ರೀಲ್ಸ್ ಒಂದು ಕಳ್ಸಿದ್ನಲ್ಲ ಅದು ಹೆಂಗಿತ್ತು ಗಾಡಿ, ಸೇಮ್ ಗಾಡಿ ಅನ್ಸುತ್ತೆ. ಅದಕ್ಕೆ ಸಾಕತ್ತಾಗಿದೆ ಮಚ್ಚ. ಇದು ಓಡಿಸ್ತೀರೇನಾ? ಓಡಿಸ್ತೀರಾ? ಯಾರು ಓಡಿಸೋದು ಇದರಲ್ಲಿ? ಓಡಿಸ್ತೀಯ ನಿಜವಾಗ್ಲು? ಬೈಕ್ ಓಡಿಸ್ತೀಯಾ? ನೋಡು ಓನರ್ ಅವರು ನೋಡು. ಹಂಗೆಲ್ಲ ಓಡಿಸ್ಬಿಡಿ. ಇನ್ನೂ ಟೆಸ್ಟ್ ಡ್ರೈವ್ ಬಂದಿರೋದು ಗಾಡಿ, ರೆಡಿ ಆಗಿಲ್ಲ ಫುಲ್ಲು. ನೀವು ಓಡಿಸ್ಬೇಕಾದ್ರೆ ಇದೆಲ್ಲ ಆಗುತ್ತೆ. ಇಲ್ಲ ಓಡಿಸ್ತೀನಿ ಇರೋ ಗಾಡಿ ಬಗ್ಗೆ ವಿಡಿಯೋ ಮಾಡ್ಕೊಳೋಣ. ಹಾಂ ಆನ್ ಮಾಡು. ಏನ್ರಿ ಇದು? ಸುಮ್ನಿರ್ ನೀ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ತಾ ಕಿಶು ತಳ ಕಿಶು. ಅಣ್ಣ ನೋಡಿ ನೆಗಾಡ್ತೀಯಾರೆ. ಎಲ್ಲ ನೋಡೋರು ಸೇರಿ ರಿಯಾಕ್ಷನ್ ವಿಡಿಯೋ ಮಾಡೋಣ. ಸರ್ ನಂಗೆ 0 ಕಟ್ ಹೊಡೀರಿ, ಸಾಕಾದಾಗ ಬರುತ್ತೆ ವಿಡಿಯೋದಲ್ಲಿ. ಏ ಮಲಗಿಸ್ಬಿಡ್ತೀರಿ, ಸೈಡಿಗೆ ಬಾ. 10 minutes later. ಹಂಗೆ ಕಾಲು ಕೊಟ್ಟು ತಿರುಗಿಸಿ, ನಿಮ್ಮ ಇಟ್ಟು ತಿರುಗಿಸ್ಬೋದು. ಕಾಲು ಕೊಟ್ಟು ತಿರುಗಿಸಿ. ಎಲ್ಲರೂ ಒಂದೊಂದು ಹನಿ ಕಣ್ಣ ನೀರು ಹಾಕೊಂಡಿರ್ಬೇಕು ಮೋಸ್ಟ್ಲಿ. ಹೆಂಗ ಓಡಿಸ್ತೀನಿ ನೀನು? ಆ ಒಂಟ ಜಾಲಿ ಆಗೋದು ಗೊತ್ತಾ ವರ್ಷಕ್ಕೆ. ನನ್ನ ನೈಟಿಗೆ ನನಗೆ ಖಾಲಿ ಎಷ್ಟು ಲೀಟ್ರ್ ರೇಸ್ ಮಾಡ್ತಿರ್ಬೇಕಿಲ್ಲ ಆಫರ್. ನಂದಲ್ಲಪ್ಪ ಗಾಡಿ. ಹಚ್ಚಿ ಹಂಗೆ ಮೇಲಸಿ. ನಾನು ರಿಯಾಜ್ ಥರ ಎಲ್ಲ ಇದು ಮಾಡಿಲ್ಲ. ಅಣ್ಣ ಮುಖ ನೋಡಿದ್ವಿ.